ಭಾರತ್ ಜೋಡೋ ಯಾತ್ರೆ ಅಂದರೆ ಕಾಂಗ್ರೆಸ್ ಭಾರತ್ ಜೋಡೋ ಯಾತ್ರೆಯನ್ನು ಹಮ್ಮಿಕೊಂಡಿತ್ತು. ಈಗ ಆ ಭಾರತ್ ಜೋಡೋ ಯಾತ್ರೆ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಆ ರೀತಿ ಯಾರು ಹೇಳಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಜೀವ ತುಂಬಿದೆ. ಯಾತ್ರೆ ವೇಳೆ ರೈತರು ಯುವಕರು ಓಡೋಡಿ ಬಂದಿದ್ರು. ಶ್ರೀನಗರದಲ್ಲಿ ಕೊನೆಯ ದಿನ ವಿಪರೀತ ಚಳಿ, ಹಿಮ, ಮಳೆ ಬಿದ್ದಂತೆ ಜೋರಾಗಿ ಹಿಮ ಬೀಳುತ್ತೆ. ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಒಂದು ಆ ಯಾತ್ರೆಗೆ ಸಂಬಂಧಪಟ್ಟ ಹಾಗೆ ಶ್ಲಾಘನೀಯ ಮಾತುಗಳನ್ನು ಆಡಿದ್ದಾರೆ. ಅಂತಿಮವಾಗಿ ಬಹಳ ಉತ್ತಮವಾಗಾಯ್ತು. ನಾನು ಕಾಶ್ಮೀರ್ಗೂ ಹೋಗಿದ್ದೆ. ಇವರು ಜನರಿಗೆ ಪ್ರತಿನಿತ್ಯ ಬೇಕಾಗಿರುವ ಲಾಂಡ್ರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 3 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಕಲಿಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಕನ್ಯಾಕುಮಾರಿಗೆ ಹೋಗಿದ್ದೆ. ನಮ್ಮ ರಾಜ್ಯದಲ್ಲೂ ಕೂಡ ಬಹಳ ಚೆನ್ನಾಗಿ ನಡೀತು ಅಂತೇಳಿ ಇಡೀ ದೇಶದ ಎಲ್ಲ ಜನ, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಕೊಟ್ಟಂಥ ಸಹಕಾರನ ಭಾಳ ಸ್ಮರಿಸ್ಕೊಳ್ತಾ ಇದ್ರು. ನಮ್ಮ ಆತಿಥ್ಯ, ನಮ್ಮ ಊಟ, ನಮ್ಮ ಜನ, ಕರ್ನಾಟಕ ರಾಜ್ಯ ಜನ ನೋಡಿಕೊಂಡಂಥ ರೀತಿ ಎಲ್ಲರೂ ಕೂಡ, ಇಡೀ ದೇಶದ ಎಲ್ಲ ನಾಯಕರುಗಳು ಕೂಡ ನಮಗೆ ಅಭಿನಂದಿಸಿದ್ರು. ಸೊ ಇದು ನನ್ನ ಇಲ್ಲ, ನಮ್ಮ ಕೆಲವು ಮುಖಂಡರುಗಳದೆಲ್ಲ ಎಲ್ಲ ಪಾಪ ಕಾರ್ಯಕರ್ತರು ಇಡೀ ರಾಜ್ಯದ ಉದ್ದಗಳು ಕೂಡ ಪೊಲೀಸಿಂದ ಯಾವುದೂ ಹೆಚ್ಚು ಕಮ್ಮಿ ಆಗದೆ, ಯಾವುದೂ ಘಟನೆ ಆಗದೆ ಭಾಳ ಶಾಂತ ರೀತಿಯಿಂದ ನಡೀತು. ಅಂತಿಮವಾಗಿ ಭಾಳ ಉತ್ತಮವಾಗಾಯಿತು. ನಾನು ಕಾಶ್ಮೀರಿಗೂ ಹೋಗಿದ್ದೆ, ಕನ್ಯಾಕುಮಾರಿಗೂ ಹೋಗಿದ್ದೆ. ನಮ್ಮ ರಾಜ್ಯದಲ್ಲೂ ಕೂಡ ಭಾಳ ಚೆನ್ನಾಗಿ ನಡೀತು ಅಂತೇಳಿ ಇವರು ಜನರಿಗೆ ಪ್ರತಿನಿತ್ಯ ಬೇಕಾಗಿರುವ ಲಾಂಡ್ರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 3 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಕಲಿಬೇಕಾ? ಫ್ರೀಡಂ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.